ಎಲ್ಲರಿಗೂ ನಮಸ್ಕಾರ. ಇವತ್ತು ಹೆಲ್ತಿ ಟಿಪ್ಸ್ ಚಾನಲಲ್ಲಿ ಕೆಮ್ಮು ಮತ್ತು ಕಾಫ್ ಅದ್ರ ಬಗ್ಗೆ ಒಂದು ಹೆಲ್ತಿ ಟಿಪ್ಸ್ ಶೇರ್ ಮಾಡ್ಕೊಳ್ತೀನಿ. ಈಸಿಯಾಗಿ ಕೆಮ್ಮು ಕ್ಯೂರ್ ಆಗೋ ಒಂದು ನ್ಯಾಚುರಲ್ ರೆಮಿಡಿ ಅದು. ಮಾವಿನ ಎಲೆ ಮತ್ತು ತೆಂಗಿನ ಎಣ್ಣೆ. ಇವತ್ತು ಕಾಲದಲ್ಲಿ ಕೆಮ್ಮು ಅನ್ನೋದು ಒಂದು ಎಲ್ಲರಿಗೂ ಬರ್ತದೆ. ಚಿಕ್ಕ ಮಕ್ಕಳು ಅಂದ್ರೂ ಕೆಮ್ಮು ಅಂದ್ರೇ ನಾವು ನೋಡೋಕ್ಕೂ ಕಷ್ಟಪಡ್ತಾ ಇದ್ದೀವಿ. ಬಟ್ ತೆಂಗಿನ ಎಣ್ಣೆ ಮೂಲಕ ಇದು ಈಸಿಯಾಗಿ ಕ್ಯೂರ್ ಆಗ್ತದೆ. ಯಾಕೆ ಕೆಮ್ಮು ಬರ್ತದೆ? ಒಂದು ವಾಟರ್ ಇನ್ಫೆಕ್ಷನ್ ಆಗಿರುತ್ತೆ, ಇಲ್ಲ ಪೊಲ್ಯೂಷನ್ ಡಸ್ಟ್ ಅಲರ್ಜಿಯಿಂದ ಕೆಮ್ಮು ಬರುತ್ತೆ, ದೇಹ ಉಷ್ಣ ಜಾಸ್ತಿ ಆದರೆ ಕೆಮ್ಮು ಬರುತ್ತೆ. ಈ ಥರ ತುಂಬ ಖಾರಗಳೆಲ್ಲ ತಿಂದ್ಬಿಟ್ರೂ ಇಲ್ಲಿ ಹುಣ್ಣಾಗಿ ಕೆಮ್ಮು ಬರುತ್ತೆ. ಸೊ ಇನ್ಫೆಕ್ಷನ್ ಆಗಿ ಇಲ್ಲ ಡಸ್ಟ್ ಅಲರ್ಜಿಯಿಂದ ಆಗೋದು, ವಾಟರ್ ಇನ್ಫೆಕ್ಷನ್ದ ಆಗೋದು ಎಲ್ಲದಿಂದನೂ ಕೆಮ್ಮು. ಯಾಕಂದರೆ ಥ್ರೋಟಲ್ಲಿ ಹುಣ್ಣಾಗಿರುತ್ತೆ, ಹುಣ್ಣು ಮಾಡಿರುತ್ತೆ. ಅದು ನಮ್ಮ ಶ್ವಾಸ ಮಾಡುವಾಗ ಹೋಗಿ ಚುಚ್ಚುತ್ತಲ್ಲಿ, ಆವಾಗ ಕೆಮ್ಮು ಬಂದು ಆ ಇರಿಟೇಷನಲ್ಲಿ ನಾವು ಕೆಮ್ತೀವಿ. ಆವಾಗ ಆ ಹುಣ್ಣು ಬಂದು, ಇವಾಗ ನಮ್ಮಲ್ಲಿ ಒಂದು ಹುಣ್ಣಿದ್ರೆ ನಾವು ಅದನ್ನು ಕೈ ಇಟ್ಟು ಟಚ್ ಮಾಡ್ತಾಯಿದ್ರೆ ಕ್ಯೂರ್ ಆಗಲ್ಲ ಅದು. ಸೊ ಆ ಥರ ಶ್ವಾಸವಾಗಿ ಮುಟ್ತಾ ಇದ್ದರೆ, ಇಲ್ಲ ನಾವು ಫುಡ್ ಬೇರೆ ಖಾರ ಬೇರೆ ಬೇರೆ ಅದಕ್ಕೆ ಆಪೋಸಿಟ್ ಆಗಿರೋ ಫುಡ್ಸ್, ಆಯಿಲ್ ಫುಡ್ಸ್ ಎಲ್ಲ ತಿಂತಾಯಿದ್ರೆ ಅದು ಕ್ಯೂರ್ ಆಗಲ್ಲ. ಅದರಿಂದ ಅದೇ ಕೆಮ್ಮು ಬಂದು ಹಂಗೆ ಒಂದು ವಾರ ಇದ್ರೂ ಕೆಲವ್ರಿಗೆ ಹಂಗೆ ಇರ್ತದೆ, 10 ದಿವಸ ಆದ್ರೂ ಕೆಮ್ಮು ಇರ್ತದೆ. ಆ ಹುಣ್ಣು ಆರಿರಲ್ಲ. ಆ ಹುಣ್ಣು ಆರೋ ಅಷ್ಟು ಇಮ್ಯುನಿಟಿನೂ ಅವ್ರಿಗೆ ಇದ್ದಿರಲ್ಲ. ಅದಕ್ಕೆ ತೆಂಗಿನ ಎಣ್ಣೆ ಬಂದು ಒಂದು ಬೆಸ್ಟ್ ರೆಮಿಡಿ ಆಗಿದೆ. ಮಾವಿನ ಎಲೆನೂ ಇದೆ. ತೆಂಗಿನ ಎಣ್ಣೆ ಹೇಗಿದೆ ಅಂದರೆ, ನಾವು ಏಟು ಬಿದ್ದರೆ ಕಾಲಲ್ಲಿ ಎಲ್ಲೋ ಸಣ್ಣ ಪುಟ್ಟದೆಲ್ಲ ತೆಂಗಿನ ಎಣ್ಣೆ ಇಡೋ ಅಭ್ಯಾಸ ನಮ್ಮದ್ರಲ್ಲಿ ಇದೆ. ಸೊ ಆವಾಗ ಅದು ಏನು ಮಾಡ್ತದೆ, ಹುಣ್ಣನ್ನು ಕ್ಯೂರ್ ಮಾಡ್ತದೆ. ಅದೇ ಥರ ತೆಂಗಿನ ಒಣ ಕೊಬ್ಬರಿ ಅದನ್ನು ನಾವು ತಿನ್ನೋ ಅಭ್ಯಾಸ ಇದೆ. ಅಂದರೆ ಹೊಟ್ಟೆಯಲ್ಲಿರೋ ಹುಣ್ಣೆಲ್ಲ ಆರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಅದನ್ನು ಆ ಥರ ಅದರಲ್ಲಿ ತೆಂಗಿನ ಎಣ್ಣೆಯಲ್ಲಿರೋ ಗುಣ ಹುಣ್ಣನ್ನು ಕ್ಯೂರ್ ಮಾಡುತ್ತೆ. ಹಂಗಾಗಿ ಇವಾಗ ನಾವು ಥ್ರೋಟಲ್ಲಿ ಇರೋ ಹುಣ್ಣನ್ನು ತೆಂಗಿನೆಣ್ಣೆ ಕೆಮ್ಮು ಬರುವಾಗ ಇಲ್ಲ ಆವಾಗವಾಗ 1/4 ಟೀ ಸ್ಪೂನ್ ಕುಡಿತಾ ಇದ್ದರೆ ಆ ಕೆಮ್ಮು 1 ದಿವಸ 2 ದಿವಸದಲ್ಲಿ ಅರೆಸ್ಟ್ ಆಗುತ್ತೆ. ಚಿಕ್ಕ ಮಕ್ಳಿಗೂ ತೆಂಗಿನ ಎಣ್ಣೆ ಕೊಡ್ಬೋದು. ಅದಕ್ಕೆ ಮೆಡಿಸಿನ್ ಪರ್ಪಸ್ಗಾಗಿ ತೆಂಗಿನ ಎಣ್ಣೆನ ಸಪ್ರೇಟಾಗಿ ಯುಟಿಲೈಸ್ ಮಾಡಿ. ಇವಾಗ ಅಂಗಡಿಯಲ್ಲಿ ಯಾವುದು ಸಿಗುತ್ತೋ ಅದು ನಿಮ್ಮ ಸುತ್ತಮುತ್ತ ಇರೋದ್ರಲ್ಲಿ ನ್ಯಾಚುರಲ್ ಆಗಿ ಸಿಗೋ ಎಣ್ಣೆನ ಇಟ್ಕೊಂಡು ಯುಟಿಲೈಸ್ ಮಾಡಿ. ಇದು ತುಂಬ ಬೆನಿಫಿಟ್ಸ್ ಇದೆ. ಹೊಟ್ಟೆ ಹುಣ್ಣು ಅದರಿಂದ ಆರುತ್ತೆ. ಇವಾಗ ಎಣ್ಣೆ ನಾವು ಕುಡಿಯೋದ್ರಿಂದ ಅದ್ರ ಮೇಲೆ ಒಂದು ಲೇಯರ್ ಎಣ್ಣೆದು ಇದಾಗುತ್ತೆ. ಆವಾಗ ಬೇರೆ ಏನಾದರೂ ತಿಂದ್ರೂ ಆ ಹುಣ್ಣನ್ನು ಟಚ್ ಮಾಡಲ್ಲ. ಎಣ್ಣೆ ಬಂದು ಕ್ಲಿಯರ್ ಮಾಡಿ ಬಿಡುತ್ತೆ, ಹುಣ್ಣು ಆರುತ್ತೆ. ಅಷ್ಟು ಗುಣ ತೆಂಗಿನ ಎಣ್ಣೆಯಲ್ಲಿ ಇದೆ. ಸೊ ಇದನ್ನು ಯೂಸ್ ಮಾಡಿ. ನೆಕ್ಸ್ಟು ಮಾವಿನ ಎಲೆ. ಅದಕ್ಕೂ ತುಂಬ ಮೆಡಿಕಲ್ ಪ್ರಾಪರ್ಟೀಸ್ ಇದೆ. ಇನ್ಫೆಕ್ಷನ್ಸ್ ಎಲ್ಲ ಕ್ಯೂರ್ ಮಾಡೋ ಅಷ್ಟು ಕೆಪಾಸಿಟಿ ಇದೆ. ಅದರಿಂದ ನಾವು ಹಳೆ ಕಾಲದಲ್ಲೆಲ್ಲ ಹಬ್ಬ ಫಂಕ್ಷನ್ಸು ಇವತ್ತೂ ಯೂಸ್ ಮಾಡ್ತೀವಿ. ತೆಂಗಿನ ಮಾವಿನ ಎಲೆಯನ್ನು ಮನೆಯಲ್ಲಿ ಕಟ್ಟೋದು, ಆ ಸ್ಮೆಲ್ ಬಂದು ಇನ್ಫೆಕ್ಷನ್ನ ಅರೆಸ್ಟ್ ಮಾಡುತ್ತೆ. ಅಷ್ಟು ಗುಣಗಳಿದೆ. ಸೊ ನಾವು ಅದು 2 ಎಳೆಯದಾಗಿ ತಗೊಂಡು ಹಂಗೆ ಅಗೆದು ತಿಂದ್ರೂ ಆ ಕೆಮ್ಮು ಒಗುರು ಇದೆ ಅದರಲ್ಲಿ ಗುಣ ಒಂದು. ಅದು ಹುಣ್ಣನ್ನು ಒಗುರು ಯಾವಾಗ್ಲೂ ಒಗುರು ಟೇಸ್ಟ್ ಅದು ಹುಣ್ಣನ್ನು ಬಂದು ಕ್ಯೂರ್ ಮಾಡುತ್ತೆ. ಆ ಥರ ನೀವು ತೆಂಗಿನ ಎಣ್ಣೆನೂ ಮಾವಿನ ಎಲೆನೂ ತಿನ್ಬೋದು. ಮಾವಿನ ಎಲೆಯಲ್ಲಿ ದೊಡ್ಡದು ತಗೊಂಡ್ರೆ ಉಗಿದು ಬಿಡ್ರಿ, ಚಿಕ್ಕದು ಎಲೆ ಹಂಗೆ ತಿನ್ಬೋದು. ಚಿಕ್ಕ ಮಕ್ಳಿಗೂ ಮಾವಿನ ಎಲೆ ತೊಳೆದು ಕೊಡಿ. ಅದು ನ್ಯಾಚುರಲ್ ಆಗಿದೆ, ಯಾವುದು ಏನು ಮೆಡಿಸಿನ್ನಲ್ಲಿ ಎಲ್ಲ ಹಾಕಿ ಬೆಳೆಸ್ತಾ ಇಲ್ಲ. ಅಂಥದ್ದು ನಮ್ಮ ಮನೆಯ ಸುತ್ತಮುತ್ತ ಒಂದಾದರೂ ಸಿಗುತ್ತೆ. ಅದನ್ನು ಯೂಸ್ ಮಾಡಿ, ಇದನ್ನು ಯುಟಿಲೈಸ್ ಮಾಡಿ ಟ್ರೈ ಮಾಡಿ. ಬೆನಿಫಿಟ್ಟಾಗಿ ಇರುವಾಗ ಮತ್ತೆ ಇನ್ನೊಬ್ರಿಗೂ ತಿಳಿಸಿ ಕಂಟಿನ್ಯೂ ಮಾಡಿ. ನ್ಯಾಚುರಲ್ ಆಗಿ ನಮ್ಗೆ ಸಿಗ್ತದೆ. ಯಾಕಂದರೆ ಕೆಮ್ಮು ಇವತ್ತು ಹೋಗೋದು ಅನ್ನೋದು ಒಂದು ಮೆಡಿಸಿನ್ ಎಲ್ಲ ತೊಗೊಂಡು ಅದಕ್ಕೆ ಆ್ಯಂಟಿಬಯೋಟಿಕ್ ಎಲ್ಲ ತಗೊಳ್ಳೋ ಅಷ್ಟು ಇವತ್ತು ಕೆಮ್ಮು ಅನ್ನೋದು ಒಂದು ದೊಡ್ಡ ಇದಾಗಿದೆ. ಬಟ್ ಈಸಿಯಾಗಿ ಇದರಲ್ಲಿ ಹೋಗೋ ಒಂದು ಅವಕಾಶ ಇದೆ, ಯೂಸ್ ಮಾಡಿ. ಮತ್ತು ಬೆಲ್ಲನೂ ತಿನ್ನಲ್ಲ, ಆವಾಗ ಸ್ವೀಟೆಲ್ಲ ಜಾಸ್ತಿ ತಿಂದ್ರೂ ಬಂದುಬಿಡ್ತದೆ. ಯಾಕಂದರೆ ಅದರಲ್ಲಿ ಸುಣ್ಣ ಇದೆ, ಅದು ಹುಣ್ಣನ್ನು ಜಾಸ್ತಿ ಮಾಡುತ್ತೆ. ಇದು ಹುಣ್ಣು ಥ್ರೋಟಲ್ಲಿ ಇರೋದ್ರಿಂದ
ಕೆಮ್ಮು ಆಗ್ತಾ ಇರೋದು. ಆ ಶ್ವಾಸ ಹೋಗಿ ಮುಟ್ಟುವಾಗ ಆ ಇರಿಟೇಷನ್ಗೆ ಕೆಮ್ಮು ಬರ್ತಾ ಇರ್ತದೆ. ಡಾಕ್ಟ್ರ್ ನೋಡ್ತಾರೆ, ಬಾಯಿ ತೆಗೆದು ನಾಲಿಗೆ ಆಚೆ ತೋರಿಸು ಅಂತ. ಆವಾಗ ಥ್ರೋಟಲ್ಲಿ ಹುಣ್ಣು ಥರ ಆಗಿರುತ್ತೆ, ರೆಡ್ಡಾಗಿ ಇನ್ಫ್ಲಮೇಷನ್ ಆಗಿರುತ್ತೆ. ಸೊ ಅದಕ್ಕೆ ತೆಂಗಿನೆಣ್ಣೆ ನಾವು ಕುಡಿತಾ ಇರುವಾಗ ಅದು ಒಂದು ಲೇಯರ್ ಆಗುತ್ತೆ. ಮಾವಿನ ಎಲೆನೂ ಒಗರು ಹೋಗಿ ಅದನ್ನು ಕ್ಯೂರ್ ಮಾಡುತ್ತೆ. ಇನ್ಫೆಕ್ಷನ್ನು ಪ್ರಾಪರಾಗಿ ಕ್ಯೂರ್ ಮಾಡೋಕ್ಕೆ ಪ್ರಾಪರ್ಟೀಸ್, ಮೆಡಿಕಲ್ ಪ್ರಾಪರ್ಟೀಸ್ ಎರಡಕ್ಕೂ ಇದೆ. ಇದನ್ನು ಕಂಟಿನ್ಯೂ ಮಾಡಿ. ಎಲ್ಲರಿಗೂ ನಮಸ್ಕಾರ. ಇನ್ನು ನೆಕ್ಸ್ಟು ಬೇರೆ ಇನ್ಫಾರ್ಮೇಷನಲ್ಲಿ ನೋಡೋಣ.